ಮೈಕ್ರೋ ಫೈನಾನ್ಸ್ ಒಂದೇ ಅಲ್ಲ, ಬೇರೆ ಬೇರೆ ಫೈನಾನ್ಸ್ಗಳದ್ದು ತುಂಬ ಕಿರುಕುಳ ಐತೆ. ಆ ಕಿರುಕುಳ ಎಲ್ಲವನ್ನೂ ಈಗ ಏನು ಅದರಿಂದ ಆ ಕಿರುಕುಳದಿಂದ ಅನುಭವಿಸ್ತಾರೆ ಅವರು ಸ್ಥಳೀಯ ಪೊಲೀಸ್ ಸ್ಟೇಷನ್ಗಳಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಅದ್ರ ಬಗ್ಗೆ ಸೂಕ್ತವಾದ ಕ್ರಮವನ್ನು ನಮ್ಮ ಸರ್ಕಾರ ತಗೊಂತಿದೆ. ಮತ್ತು ನಮ್ಮ ಸರ್ಕಾರ ಆ ಫೈನಾನ್ಸ್ನಲ್ಲಿ ಯಾರ್ಯಾರಿಗೆ ಕಿರುಕುಳ ಆಯ್ತೈತೆ ಅವ್ರಿಗೆಲ್ಲರೂ ಕಾಪಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ನಮ್ಮ ಕ್ಷೇತ್ರದಲ್ಲಿ ಇವತ್ತರೆಗೂ ಯಾವುದೂ ಆ ಥರದ್ದು ಬಂದಿಲ್ಲ. ಆ ಥರದ್ದು ಬಂದರೆ ನಾನು ಆ ಕಡೆ ಗಮನ ಹರಿಸಿ ಪೊಲೀಸ್ನವ್ರಿಗೆ ಹೇಳಿ ಅದ್ರ ಬಗ್ಗೆ ಸೂಕ್ತವಾದ ಕ್ರಮ ಕೈಗೊಳ್ಳೋಕ್ಕೆ ವ್ಯವಸ್ಥೆ ಮಾಡಿಸ್ತೀನಿ. ಮೈಕ್ರೋ ಫೈನಾನ್ಸ್ ಒಂದೇ ಅಲ್ಲ, ಬೇರೆ ಬೇರೆ ಫೈನಾನ್ಸ್ಗಳದ್ದು ತುಂಬ ಕಿರುಕುಳ ಐತೆ. ಆ ಕಿರುಕುಳ ಎಲ್ಲವನ್ನೂ ಈಗ ಏನು ಅದರಿಂದ ಆ ಕಿರುಕುಳದಿಂದ ಅನುಭವಿಸ್ತಾರೆ ಅವರು ಸ್ಥಳೀಯ ಪೊಲೀಸ್ ಸ್ಟೇಷನ್ಗಳಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಅದ್ರ ಬಗ್ಗೆ ಸೂಕ್ತವಾದ ಕ್ರಮವನ್ನು ನಮ್ಮ ಸರ್ಕಾರ ತಗೊಂತಿದೆ. ಮತ್ತು ನಮ್ಮ ಸರ್ಕಾರ ಆ ಫೈನಾನ್ಸ್ನಲ್ಲಿ ಯಾರ್ಯಾರಿಗೆ ಕಿರುಕುಳ ಆಯ್ತೈತೆ ಅವ್ರಿಗೆಲ್ಲರೂ ಕಾಪಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ನಮ್ಮ ಕ್ಷೇತ್ರದಲ್ಲಿ ಇವತ್ತರೆಗೂ ಯಾವುದೂ ಆ ಥರದ್ದು ಬಂದಿಲ್ಲ. ಆ ಥರದ್ದು ಬಂದರೆ ನಾನು ಆ ಕಡೆ ಗಮನ ಹರಿಸಿ ಪೊಲೀಸ್ನವ್ರಿಗೆ ಹೇಳಿ ಅದ್ರ ಬಗ್ಗೆ ಸೂಕ್ತವಾದ ಕ್ರಮ ಕೈಗೊಳ್ಳೋಕ್ಕೆ ವ್ಯವಸ್ಥೆ ಮಾಡಿಸ್ತೀನಿ. ಮೈಕ್ರೋ ಫೈನಾನ್ಸ್ ಒಂದೇ ಅಲ್ಲ, ಬೇರೆ ಬೇರೆ ಫೈನಾನ್ಸ್ಗಳದ್ದು ತುಂಬ ಕಿರುಕುಳ ಐತೆ. ಆ ಕಿರುಕುಳ ಎಲ್ಲವನ್ನೂ ಈಗ ಏನು ಅದರಿಂದ ಆ ಕಿರುಕುಳದಿಂದ ಅನುಭವಿಸ್ತಾರೆ ಅವರು ಸ್ಥಳೀಯ ಪೊಲೀಸ್ ಸ್ಟೇಷನ್ಗಳಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಅದ್ರ ಬಗ್ಗೆ ಸೂಕ್ತವಾದ ಕ್ರಮವನ್ನು ನಮ್ಮ ಸರ್ಕಾರ ತಗೊಂತಿದೆ. ಮತ್ತು ನಮ್ಮ ಸರ್ಕಾರ ಆ ಫೈನಾನ್ಸ್ನಲ್ಲಿ ಯಾರ್ಯಾರಿಗೆ ಕಿರುಕುಳ ಆಯ್ತೈತೆ ಅವ್ರಿಗೆಲ್ಲರೂ ಕಾಪಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ನಮ್ಮ ಕ್ಷೇತ್ರದಲ್ಲಿ ಇವತ್ತರೆಗೂ ಯಾವುದೂ ಆ ಥರದ್ದು ಬಂದಿಲ್ಲ. ಆ ಥರದ್ದು ಬಂದರೆ ನಾನು ಆ ಕಡೆ ಗಮನ ಹರಿಸಿ ಪೊಲೀಸ್ನವ್ರಿಗೆ ಹೇಳಿ ಅದ್ರ ಬಗ್ಗೆ ಸೂಕ್ತವಾದ ಕ್ರಮ ಕೈಗೊಳ್ಳೋಕ್ಕೆ ವ್ಯವಸ್ಥೆ ಮಾಡಿಸ್ತೀನಿ. ಮೈಕ್ರೋ ಫೈನಾನ್ಸ್ ಒಂದೇ ಅಲ್ಲ, ಬೇರೆ ಬೇರೆ ಫೈನಾನ್ಸ್ಗಳದ್ದು ತುಂಬ ಕಿರುಕುಳ ಐತೆ. ಆ ಕಿರುಕುಳ ಎಲ್ಲವನ್ನೂ ಈಗ ಏನು ಅದರಿಂದ ಆ ಕಿರುಕುಳದಿಂದ ಅನುಭವಿಸ್ತಾರೆ ಅವರು ಸ್ಥಳೀಯ ಪೊಲೀಸ್ ಸ್ಟೇಷನ್ಗಳಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಅದ್ರ ಬಗ್ಗೆ ಸೂಕ್ತವಾದ ಕ್ರಮವನ್ನು ನಮ್ಮ ಸರ್ಕಾರ ತಗೊಂತಿದೆ. ಮತ್ತು ನಮ್ಮ ಸರ್ಕಾರ ಆ ಫೈನಾನ್ಸ್ನಲ್ಲಿ ಯಾರ್ಯಾರಿಗೆ ಕಿರುಕುಳ ಆಯ್ತೈತೆ ಅವ್ರಿಗೆಲ್ಲರೂ ಕಾಪಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ನಮ್ಮ ಕ್ಷೇತ್ರದಲ್ಲಿ ಇವತ್ತರೆಗೂ ಯಾವುದೂ ಆ ಥರದ್ದು ಬಂದಿಲ್ಲ. ಆ ಥರದ್ದು ಬಂದರೆ ನಾನು ಆ ಕಡೆ ಗಮನ ಹರಿಸಿ ಪೊಲೀಸ್ನವ್ರಿಗೆ ಹೇಳಿ ಅದ್ರ ಬಗ್ಗೆ ಸೂಕ್ತವಾದ ಕ್ರಮ ಕೈಗೊಳ್ಳೋಕ್ಕೆ ವ್ಯವಸ್ಥೆ ಮಾಡಿಸ್ತೀನಿ.